ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್. ದಿಸ್ ಇಸ್ ಭಾರದ್ವಾಜ್ ಆ್ಯಂಡ್ ಇಲ್ಲಿ ಏನು ನೋಡ್ತಾ ಇದ್ದೀನಿ ನೀವು ಸುಜುಕಿ ಗಿಕ್ಸರ್ ಎಥನಾಲ್ ಬೇಸ್ಡ್ ಸುಜುಕಿ ಗಿಕ್ಸರ್ ಎಥನಾಲ್ ಪೆವಿಲಿಯನ್ ನಾನು ಆಟೋ ಎಕ್ಸ್ಪೋನಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಯಾವುದ್ಯಾವುದೆಲ್ಲ ಎಥನಾಲ್ ಬೇಸ್ಡ್ ವೆಹಿಕಲ್ಸ್ ಇದೆಯೋ ಅದ್ರ ಬಗ್ಗೆ ಎಲ್ಲ ಇಂಡಿವಿಜುವಲ್ ವೀಡಿಯೋ ಮಾಡ್ತಾ ಇದ್ದೀನಿ. ಹೋಗಿ ಎಲ್ಲ ವೀಡಿಯೋನ ನೀವು ನೋಡ್ಬೋದು. ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ತಿಳಿಸ್ಕೊಟ್ಟಿದ್ದೀನಿ. ಬಟ್ ನೀವೇನು ಒಂದು ಏನು ಎಥನಾಲ್ ಬೇಸ್ಡ್ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಬ್ರೀಫ್ ಹಿಸ್ಟ್ರಿ ಕೊಟ್ಬಿಡ್ತೀನಿ. ಎಲ್ಲ ವೀಡಿಯೋನಲ್ಲೂ ಹೇಳ್ತಾ ಇದ್ದೀನಿ ಬಿಕಾಸ್ ಯು ಗೆಟ್ ಟು ಹಿಯರ್ ಅಬೌಟ್ ಇಟ್ ಮೋರ್ ಅಂತ ಅಂದ್ಬಿಟ್ಟು. ಆ್ಯಂಡ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಎಥನಾಲ್ ಬೇಸ್ಡ್ ಫ್ಯೂಲ್. ಸೊ ನಿಮಗೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಎಥನಾಲ್ ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಇಂಡಿಯಾನಲ್ಲಿ ಅಂತಂದರೆ, ಕ್ರೂಡ್ ಆಯಿಲ್ದು ಏನು ಒಂದು ಸಪೋರ್ಟ್ ಇದೆ ನಮ್ಮ ಒಂದು ಬೇಕಾಗುತ್ತೆ. ಆ ಒಂದು ಕ್ರೂಡ್ ಆಯಿಲ್ ಸಪೋರ್ಟ್ ಬಹಳನೇ ಡಿಮ್ಯಾಂಡ್ ಇದೆ ನಮಗೆ. ತುಂಬ ಡಿಮ್ಯಾಂಡಲ್ಲಿ ತೊಗೊಳ್ತಾ ಇದ್ದೀವಿ ಆ ಕ್ರೂಡ್ ಆಯಿಲ್ನ. ಅದರಿಂದ ಫ್ಯೂಲ್ ಪ್ರೈಸಸ್ ಕೂಡ ತುಂಬ ಜಾಸ್ತಿ ಆಗ್ತಾಯಿದೆ. ಆ ಒಂದು ಫ್ಯೂಲ್ ಪ್ರೈಸ್ನ ಕಡಿಮೆ ಮಾಡೋದಕ್ಕೋಸ್ಕರ ನಿಮಗೆ ಈ ಒಂದು ಎಥನಾಲ್ ಬೇಸ್ಡ್ ವೆಹಿಕಲ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಎಥನಾಲ್ ಫ್ಯೂಲ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಬೈ 2025 E20 ಅನ್ನೋ ಒಂದು ಎಥನಾಲ್ ಫ್ಯೂಲ್ನ ನಾವು ಆಗಲೇ ಅಳವಡಿಸ್ಕೊಳ್ಬೇಕು. ಸೊ ಅದೇನು ಅಂತಂದರೆ 20% ಎಥನಾಲ್ ಆ್ಯಂಡ್ ನಿಮಗೆ ಒಂದು ಫ್ಯೂಲ್ ಏನಿದೆ ಅದು 80% ಫ್ಯೂಲ್ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ ಅಡ್ವಾಂಟೇಜಸ್ ಅಂದರೆ ಕಾಸ್ಟ್ ಆಫ್ ದ ಫ್ಯೂಲ್ ಕಡಿಮೆ ಆಗುತ್ತೆ. ಕಾಸ್ಟ್ ಆಫ್ ದ ಫ್ಯೂಲ್ ನಿಮಗೆ ಕಡಿಮೆ ಬರುತ್ತೆ ಆ್ಯಂಡ್ ಈಕೋ ಫ್ರೆಂಡ್ಲಿ ಫ್ಯೂಲ್ ಕೂಡ ಆಗುತ್ತೆ ಅದು. ಆ್ಯಂಡ್ ಅದ್ರ ಜೊತೆಗೆ ಪ್ರೈಸ್ ಏನಿದೆ ಫ್ಯೂಲ್ದು ಅದು ಕೂಡ ಕಡಿಮೆ ಇರುತ್ತೆ. ಸೊ ಅಫೋರ್ಡೆಬಲ್ ಪ್ರೈಸ್, ಒಂದು ಬೆಟರ್ ಮೈಲೇಜ್ ಆ್ಯಂಡ್ ಈಕೋ ಫ್ರೆಂಡ್ಲಿ ಫ್ಯೂಲ್ ಆಗುತ್ತೆ. ಸೊ ಇದರಿಂದ ಒಂದು ವೆಹಿಕಲ್ಸ್ಗಳೇನಿದೆ ಪೆಟ್ರೋಲ್ ಮೇಲೆ ಜಾಸ್ತಿ ಡಿಮ್ಯಾಂಡ್ ಇಲ್ಲದೇ ಎಥನಾಲ್ ಬೇಸ್ಡ್ ಫ್ಯೂಲ್ನ ಯೂಸ್ ಮಾಡಿಕೊಂಡು ನೀವು ರನ್ ಮಾಡ್ಬೋದು. ಸೊ ಇದೇನಿದೆ ಇದು ಸುಜುಕಿ ಗಿಕ್ಸರ್ ಆ್ಯಂಡ್ ಇದಕ್ಕೆ ಫ್ಲೆಕ್ಸ್ ಫ್ಯೂಲ್ ಟೆಕ್ನಾಲಜಿ ಕೂಡ ಇದೆ. ಪ್ರೋಟೋಟೈಪ್ ಮಾಡಲ್ ಇದು. ಯಾವುದೇ ಥರದ ಒಂದು ಪ್ರೊಡಕ್ಷನ್ ವರ್ಷನ್ ಇಲ್ಲಿ ಇಲ್ಲ. ಇದು ಪ್ರೋಟೋಟೈಪ್ ಸ್ಟಿಲ್. ಚೇಂಜಸ್ ಏನು ಅಂತಂದರೆ ವಿಜುವಲಿ ಚೇಂಜಸ್ ಏನೂ ಇಲ್ಲ. ಸೇಮ್ ನಿಮಗೆ ನೋಡೋಕ್ಕೆ ಸಿಗುತ್ತೆ ಈ ಮೋಟರ್ ಸೈಕಲ್ದು. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ, ನಿಮಗೆ ಗ್ರೀನ್ ಹೈಲೈಟ್ಸ್ ಎಲ್ಲ ಕಡೆ ನೋಡೋಕ್ಕೆ ಸಿಗುತ್ತೆ. ಇದು ಪ್ರೊಡಕ್ಷನ್ ವರ್ಷನ್ ಬರುತ್ತೋ ಇಲ್ವೋ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಬಟ್ ನಿಮಗೆ ಹೆಡ್ ಲ್ಯಾಂಪಲ್ಲೂ ಒಂದು ಗ್ರೀನ್ ಒಂದು ಏನಿದೆ ಹೈಲೈಟ್ ಅದು ನೋಡೋಕ್ಕೆ ಸಿಗುತ್ತೆ. ಟ್ಯಾಂಕಲ್ಲೂ ಗ್ರೀನ್ ಹೈಲೈಟ್ ನೋಡೋಕ್ಕೆ ಸಿಗುತ್ತೆ. ಫ್ಲೆಕ್ಸ್ ಫ್ಯೂಲ್ ಏನಿದೆ ಅದು ಕೂಡ ಗ್ರೀನ್ ಹೈಲೈಟ್ ನೋಡೋಕ್ಕೆ ಸಿಗುತ್ತೆ. ಸೈಡ್ ಪ್ಯಾನಲಿಂಗಲ್ಲಿ ನಿಮಗೆ ಗ್ರೀನ್ ಹೈಲೈಟ್ಸ್ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಗ್ರಾಬ್ ರೈಲ್ಸಲ್ಲೂ ನಿಮಗೆ ಗ್ರೀನ್ ಹೈಲೈಟ್ ನೋಡೋಕ್ಕೆ ಸಿಗುತ್ತೆ. ಆ್ಯಕ್ಚುಲಿ ನೋಡಬೇಕು ಅಂದರೆ ರಿಮ್ ಟೇಪಲ್ಲೂ ಕೂಡ ನಿಮಗೆ ಗ್ರೀನ್ ಹೈಲೈಟ್ಸ್ ನೋಡೋಕ್ಕೆ ಸಿಗುತ್ತೆ. ಇಂಜಿನ್ ಹೊರಗಡೆಯಿಂದ ಯಾವುದೇ ಥರ ಏನು ಡಿಫ್ರೆನ್ಸ್ ಕಾಣಲ್ಲ. ಬಟ್ ಇಂಟರ್ನಲ್ಲಿ ನಿಮಗೆ ಆ ಒಂದು ಇಂಜಿನ್ನ ಎಥನಾಲ್ ಬೇಸ್ಡ್ ಫ್ಯೂಲ್ಗೆ ರನ್ ಮಾಡೋದಕ್ಕೆ ಡಿಫ್ರೆಂಟ್ ಚೇಂಜಸ್ನ ಮಾಡಿರ್ತಾರೆ. ಇದಕ್ಕೆ ಪವರ್ ಫಿಗರ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ಅದರಲ್ಲೂ ಏನೂ ಚೇಂಜ್ ಇಲ್ಲ. ಸೇಮ್ 249cc ಇಂಜಿನ್ನ ಇದು ರನ್ ಮಾಡ್ತಾ ಇದೆ. ನಿಮಗೆ 22 ನ್ಯೂಟನ್ ಮೀಟರ್ಸ್ ಆಫ್ ಟಾಕ್ ಅಟ್ 7300 RPM ಆ್ಯಂಡ್ 19.5 ಕಿಲೋವಾಟ್ ಆಫ್ ಪವರ್ ಅಟ್ 9300 RPM ಬರ್ತಾ ಇದೆ. 6 ಸ್ಪೀಡ್ ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಇದೆ ಆ್ಯಂಡ್ 12 ಲೀಟರ್ ಆಫ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ನಾನು ಆಗಲೇ ಹೇಳಿದಂಗೆ ಇದು ಎಥನಾಲ್ E20ಇಂದ E85 ತನಕನೂ ರನ್ ಆಗುತ್ತೆ. ಯಾವುದೇ ಥರದ ಏನೂ ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ಆಲ್ಸೋ ವೆಯ್ಟಲ್ಲೂ ಕೂಡ ಏನೂ ಡಿಫ್ರೆನ್ಸ್ ಇಲ್ಲ. ಇಂಟರ್ನಲ್ ಚೇಂಜಸ್ ಅಷ್ಟೇ ಆಗಿರೋದು. ಸೊ ಸೇಮ್ ಒಂದು IC ಇಂಜಿನ್ ಪವರ್ಡ್ ವೆಹಿಕಲ್ ಏನಿದೆ ಅದೇ ಥರ ಸೇಮ್ ನಿಮಗೆ ಇದು ಏನೊಂದು ಪೆಟ್ರೋಲ್ ಪವರ್ಡ್ ವೆಹಿಕಲ್ಸ್ ಇದೆ ಅದೇ ಥರ ಸೇಮ್ ನಿಮಗೆ ಈ ಎಥನಾಲ್ ಬೇಸ್ಡ್ ವೆಹಿಕಲ್ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಮುಂದೆ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ಒಂದು ಅಫೋರ್ಡೆಬಲ್ ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್ ಪೆಟ್ರೋಲ್ನ ಯೂಸ್ ಮಾಡಿ ನೀವು ಕಂಡ್ಕೊಳ್ಬೋದು. ಸೊ ಈ ಒಂದು ಸುಜುಕಿ ಗಿಕ್ಸರ್ನ ನೋಡಿ ಏನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾಡಿಬೇಡಿ. ಪೂರ್ತಿ ಆಟೋ ಎಕ್ಸ್ಪೋ ಕವರೇಜ್ನ ಎಲ್ಲನೂ ನೋಡಿ. ಆ್ಯಂಡ್ ಇನ್ನೊಂದು ವಿಡಿಯೋನ ಸಿಗೋಣ. ಸಿ ಯು ಇನ್ ದ ನೆಕ್ಸ್ಟ್ ಒನ್.